ಹಲೋ ಪ್ರೀತಿಯ ಪೋಷಕರೇ, ಈ ವಿಡಿಯೋದಲ್ಲಿ ನನಗೆ ಕ್ಲಿನಿಕಲ್ಲಿ ಸುಮಾರು ಪೇರೆಂಟ್ಸ್ ಬರ್ತಾರೆ. ಸರ್, ನಾವು ಮಗುವಿಗೆ ಹಾಲು ಕುಡಿಸ್ತಾ ಇದ್ದೀವಿ, ಯಾವಾಗ ಕುಡಿಸಿದ್ರು ಕೂಡ ಮಗು ಏನೋ ಸ್ವಲ್ಪ ಹಾಲು ವಾಪಸ್ ಬರ್ತಾ ಇದೆ, ರಿಪೀಟೆಡ್ ಆಗಿ ವಾಂತಿ ಮಾಡ್ಕೊತಾ ಇದೆ ಅಂತ ಕೇಳ್ತಾರೆ. ಸೊ ಆವಾಗ ಏನಂತಂದ್ರೆ ನಾನು ಇದರಲ್ಲಿ ಏನಂತಂದ್ರೆ ಹೇಳಲಿಕ್ಕೆ ಬಯಸ್ತೀನಿ ಅಂದ್ರೆ, ನಾವು ಫೀಡಿಂಗ್ ಮಾಡಿದ್ಮೇಲೆ ನಾವು ಕರೆಕ್ಟಾಗಿ ಬರ್ಪಿಂಗ್ ಮಾಡಬೇಕು. ಬರ್ಪಿಂಗ್ ಕರೆಕ್ಟಾಗಿ ಮಾಡಿಲ್ಲ ಅಂತಂದ್ರೆ ಮಗು ಏನಂತಂದ್ರೆ ಹಾಲು ಕುಡಿಬೇಕಾದ್ರೆ ಸ್ವಲ್ಪ ಗಾಳಿ ಕೂಡ ಹೊಟ್ಟೆಯಲ್ಲಿ ನುಂಗಿರ್ತದೆ. ಸೊ ಅದಕ್ಕೋಸ್ಕರ ಏನದ ಹೊಟ್ಟೆ ಡಿಸ್ಟೆನ್ಷನ್ ಆಗಿರ್ತದ, ಅದು ಹೊರಗಡೆ ಬರಲಿಲ್ಲ ಅಂತಂದ್ರೆ ಅದು ಮಗು ಏನದ ಉಲ್ಟಿ ಅಥವಾ ವಾಂತಿ ಮಾಡ್ಕೊಳ್ಳಿಕ್ಕೆ ರೀಸನ್ ಆಗ್ಬಿಡ್ತದೆ. ಸೊ ಬರ್ಪಿಂಗು 3 ವೇದಲ್ಲಿ ಮಾಡ್ತಾರೆ. ಅಂದ್ರೆ ಪೊಸಿಷನ್ ಯಾವ ತರ ಇಟ್ಕೋಬೇಕು, ಆಮೇಲೆ ಯಾವ ತರ ಮಾಡ್ಬೇಕು ಅಂತ ಹೇಳ್ತೀನಿ. ಸೊ ನಾವು ಈ ತರ ಬಡಿಯೋದು, ಇದು ಕಪ್ಪು ತರ ಇಟ್ಕೊಂಡೆ ನಾವು ಈ ತರ ಮೇಲೆ ಮಗುಗೆ ಬೆನ್ನಿನ ಮೇಲೆ ಹಿಂಗೆ ಜೆಂಟಲ್ ಆಗಿ ಟ್ಯಾಪ್ ಮಾಡಬೇಕು. ಸೊ ಕಪ್ಪಿಂಗ್ ಇದರಿಂದ ಮಾಡಬೇಕು. ಒಂದು ಇದಕ್ಕೆ ಏನಂತಾರೆ ಮಾಡೋದು. ಆಮೇಲೆ ಫಸ್ಟ್ ಪೊಸಿಷನ್ ಅಂತಂದ್ರೆ ನಾವು ಮಗು ಹಾಲು ಕುಡಿಸಿದ್ಮೇಲೆ ಸರಿಯಾಗಿ ಅದು ನೆಕ್ ಮತ್ತು ಬಾಡಿ ಸ್ಟೆಬಿಲೈಸ್ ಮಾಡ್ಕೋಬೇಕು. ಆಮೇಲೆ ಜೆಂಟಲ್ ಆಗಿ ಹಿಂಗೆ ಮಗುವಿಗೆ ಭುಜದ ಮೇಲೆ ಎತ್ತಿಕೊಂಡು ಒಂದು 10 ರಿಂದ 15 ನಿಮಿಷ ಒಳಗೆ ಹಿಂಗೆ ಕಪ್ಪು ತರ ಮಾಡ್ಕೊಂಡು ಜೆಂಟಲ್ ಆಗಿ ಈ ತರ ಬೆನ್ನನ್ನು ತಟ್ಟಬೇಕು. ಬೆನ್ನು ತಟ್ಟಿದಾಗ ಅದು ಕುಡಿದಕ್ಕಂತಹ ಗಾಳಿ ಏನಿದೆಯಲ್ಲ ಅದು ವಾಪಸ್ಸು ಬಂದ್ಬಿಡ್ತದ. ಆಮೇಲೆ ಮಗು ಏನಂತಂದ್ರೆ ಸರಿಯಾಗಿ ಮಲ್ಕೊಂಡು ಬಿಡ್ತದ ಈ ತರ ಜೆಂಟಲ್ ಟ್ಯಾಪಿಂಗ್ ಮಾಡೋದ್ರಿಂದ. ಸೊ ಇದರಿಂದ ಏನಂತ ವಾಮಿಟಿಂಗ್ ಪ್ರಿವೆಂಟ್ ಆಗುತ್ತೆ. ಸೊ ಇದು ಒಂದು ಮೆಥಡ್. ಇನ್ನೊಂದು ಏನಂತಂದ್ರೆ, ಮಗುವಿಗೆ ನಾವು ಹಾಲು ಕುಡಿಸಿದ್ಮೇಲೆ ಹಿಂಗೆ ಲ್ಯಾಪಲ್ಲಿ ಕೂಡಿಸ್ಕೊಂಡು ನೀವು ಈ ತರ ಜೆಂಟಲ್ ನೆಕ್ ಮತ್ತು ಏನಂತ ಬಾಡಿ ಸ್ಟೇಬಲ್ ಇಟ್ಕೋಬೇಕು. ಈ ತರ ಕಪ್ ಮಾಡಿ ಬೆನ್ನ ಮೇಲೆ ಈ ತರ ತಟ್ತಾ ಇರಬೇಕು. ಸೊ ಅವಾಗ ಕೂಡ ಏನಂತಂದ್ರೆ ಅದು ಕುಡಿದಿರೋದಂತ ಗಾಳಿ ಆಚೆ ಬಂದಿರ್ತದೆ. ಇದು 2ನೇ ಮೆಥಡ್ ಇದೆ. ಆಮೇಲೆ ಕೆಲವೊಂದ್ಸಲ ಏನಂತಂದ್ರೆ ಈ ತರ ಉಲ್ಟಾ ಮಾಡಿ ಮಗುಗೆ ನೀವು ಬೇಕಾದ್ರೆ ನಿಮ್ಮ ತೊಡೆ ಮೇಲೆ ಯಾವ ತರ ಈ ತರ ಇಟ್ಕೊಂಡು ಲ್ಯಾಪ್ ಮೇಲೆ ಇಟ್ಕೊಂಡು ಬೆನ್ನನ್ನು ತಟ್ಟಬೇಕು. ಸೊ ಇದು 3 ತರ ನೀವು ಮಾಡಬಹುದು. ಮಗು ಅಕಾರ್ಡಿಂಗ್ ಟು ಕನ್ವೀನಿಯನ್ಸ್, ನೀವು ಅಂದ್ರೆ ಕೂತ್ಕೊಂಡಿದ್ದೀರಾ ಅಥವಾ ನಿಂತ್ಕೊಂಡಿದ್ದೀರಾ ಅಥವಾ ನಡೀತಾ ಇದ್ದೀರಾ ಅಂತ ಯಾವಾಗ ನಿಮ್ಗೆ ಕನ್ವೀನಿಯಂಟ್ ಅನ್ಸುತ್ತೆ ಆ ಕನ್ವೀನಿಯಂಟ್ ವೇಯಲ್ಲಿ ನೀವು ಮಾಡ್ಬೋದು. ಸೊ ಹೋಪ್ ಇದು ವಿಡಿಯೋ ನಿಮಗೆ ಯೂಸ್ ಆಗುತ್ತೆ ಅಂತ ಅನ್ಸುತ್ತೆ. ಇಷ್ಟ ಆದರೆ ಈ ವಿಡಿಯೋ ನೀವು ಬೇರೆಯವರಿಗೆ ಶೇರ್ ಮಾಡಿ. ಮತ್ತೆ ಇನ್ನು ಈ ಥರ ಯಾವುದೇ ವಿಡಿಯೋ ಮಾಡಬೇಕು ಅಂತ ನನಗೆ ಕಮೆಂಟಲ್ಲಿ ತಿಳಿಸಿದ್ರೆ ನಾನು ಮುಂದೆ ಬರ್ತಕ್ಕಂಥ ಇದರಲ್ಲಿ ನಾನು ಆ ಥರ ವಿಡಿಯೋಗಳು ಮಾಡ್ತೀನಿ. ಸೊ ಥ್ಯಾಂಕ್ಸ್ ಫಾರ್ ವಾಚಿಂಗ್.